ಡ್ಯಾನ್ಸ್ ಕ್ಲಬ್. ಆ ಮಗ ಭೀಮ ಇಲ್ಲಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಬಂದರೆ ಅವನಿಗೆ ನನ್ನ ಕೈಯಲ್ಲಿ ಉಳಿಗಾಲವಿಲ್ಲ. ಇಲ್ಲ ಸೌಕರ, ನಿಮ್ಮ ಜೋಡಿ ವಿಷ್ಕಂಠ ಒಬ್ಬರು ಇದ್ರೆ ಚಲೋ ಆಕಿತ್ತಲ್ರಿ. ಹೌದು ತಲಾಟಿ, ಆದರೆ ಏನು ಮಾಡುವುದು? ಈಗ ಅವನು ಎಲ್ಲಿರುವನೋ ಯಾರಿಗೊತ್ತು. ಸೌಕರ, ನಿಮ್ಮ ಸ್ನೇಹಿತ ವಿಷ್ಕಂಠಮ್ಮ ಅವರು ಈ ಕಡೆ ಬರಕತ್ತಾರ್ರಿ. ಹೆಂಗಾರ ಮಾಡಿ ರಾಜ ಬಿಡ್ರಿ. ಬಾ ವಿಷಕಂಠ ಬಾ. ಹಿಂದಿನ ನಿನ್ನ ಹೊಲಸ್ಸು ಚಾಳಿಯನ್ನು ಬಿಟ್ಟಿರುವೆಯೋ ಅಥವಾ ಇಲ್ಲವೋ? ಆ ಬಡಕುಣ್ಣಿ ಇಲ್ಲಿಗೆ ಏನಾದರೂ ಬಂದರೆ ಅವನನ್ನು ಹೆಣದ ರಾಶಿಯ ಮೇಲೆ ಹಾಕಿ ಸುಟ್ಟು ಬಿಡೋಣ. ನೀನೇನು ತಲೆ ಕೆಡಿಸಿಕೊಳ್ಳಬೇಡ ನರಸಿಂಹ. ಮೊದಲು ಬೀರು ಬ್ರ್ಯಾಂಡಿ, ಆಮೇಲೆ ರಂಬೆಯರ ಕುಣಿದಾಟ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ. ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ. ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ದುನಿಯ ನಮ್ಮದೆ ಬಾ ಮಗ ದಿನವೋ. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ. ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ. ಪ್ರಳಯವಾಗಲಿ ಈ ಕ್ಷಣ
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಏ ನರಸಿಂಹ, ಇಲ್ಲಿವರೆಗೂ ಬೆಳೆದು ಬಂತೆನಲಿ ಮಗನೇ ನಿನ್ನ ಬಾಲ. ನೀ ಎಲ್ಲಿ ಅಡಿಗೆ ಕುಳಿತರೂ ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ಪುನಃ ಪುನಃ ನೀನು ನಿನ್ನ ತಾಯಿ ಗರ್ಭವನ್ನು ಸೇರಿದರು ಆ ನಿನ್ನ ತಾಯಿ ಗರ್ಭವನ್ನು ಸೀಳಿ ನಿನ್ನ ಹೊರಗೆಳೆದು ನಿನ್ನ ಸಿರ ಕಡೆದು ಹಾಕುವೆ ಮಗನೇ. ನರಸಿಂಹ, ಭೀಮ, ನನ್ನ ಅಪ್ಪನೇ ಇಲ್ಲದೆ ನಿನ್ನನ್ನು ಒಳಗಡೆ ಬಿಟ್ಟವರ್ಯಾರು? ಸುವರ್ಣ, ನೀನ? ನನಗೆಲ್ಲ ಇದು ಏಕಮ್ಮ? ಯಾಕೆ ಅಂತ ಕೇಳಲು ನಾಚಿಕೆ ಆಗೋದಿಲ್ಲ ನೀನು? ರಾಜ ಮನೆತನದಲ್ಲಿ ಹುಟ್ಟಿ ನ್ಯಾಯ ನೀತಿ ಧರ್ಮದಿಂದ ನೋಡಿಕೊಳ್ಳೋವನೇ ಅಂದು ನಿನ್ನ ಸ್ವಂತ ತಂಗಿಯ ಮೇಲೆ ಕಣ್ಣು ಹಾಕಿ ಶೀಲವನ್ನೇ ಹಾಳು ಮಾಡಿಕೊಂಡು ನನ್ನ ಹತ್ರ ಕೈ ಜೋಡಿಸ್ಕೊಂಡು ಈ ರೀತಿ ಮಾಡಬಾರ್ದು ಅನ್ಯಾಯವನ್ನ ಮಾಡ್ತಾ ಇದೆಯಲ್ಲ, ನಿನಗೇನು ಬುದ್ಧಿ ಇದೆಯೇನಣ್ಣ? ನರಸಿಂಹ, ತಾಯಿಯ ಬಂದು ಕಣ್ಣು. ನಾವೇ ಇರೋ ಮನೆಗೆ ಈ ಭಿಕಾರಿಗಳು ಬರುವಾಗ ಇವರನ್ನು ಇಲ್ಲೇ ಸುಟ್ಟು ಹಾಕುತ್ತೇನೆ. ಇವರಿಗೆ ಇಂದೇ ಕಡೆ ದಿನ. ಭೀಮ, ಇನ್ನೊಬ್ಬರ ಕೈಯಲ್ಲಿದ್ದ ಮಾಣಿಕ್ಯಕ್ಕೆ ಆಸೆ ಪಡಬೇಡ ಮಗನೇ. ಲೇ ವಿಷಕಂಠ, ನಿನ್ನಂತೆ ಹೆತ್ತ ತಾಯಿಯಂತೆ ಕತ್ತು ಕೈಯುವ ನೀಚ ಕೆಲಸ ಮಾಡೋದಿಲ್ಲ ಲೇ ಮಗನೇ. ನಾನು ಸತ್ತರೂ ಭೂಮಿ ತಾಯಿ ಮಗನಾಗಿ ಸಾಯುವೆ ವಿನಃ ಪ್ರಾಣ ಭಿಕ್ಷೆ ಬೇಡಿ ಬದುಕಲು ನಾನೇನು ನಿನ್ನಂತೆ ಷಂಡನಲ್ಲ. ಕೆಚ್ಚದೆಯಿಂದ ಬಿಚ್ಚು ಕತ್ತಿಯನ್ನು ಹಾಕಿ ಬ್ರಿಟಿಷರ ಕತ್ತು ಕತ್ತರಿಸಿದ ಕಿತ್ತೂರ ಚೆನ್ನಮ್ಮ ಹುಟ್ಟಿದ ನಾಡಲ್ಲಿ ಹುಟ್ಟಿದ ಗಂಡುಲೇನ ಈ ಊರಿನ ಹುಲಿ. ಹುಲಿ ನೀನಿಲ್ಲದ ಸಮಯದಲ್ಲಿ ನನ್ನ ಮಲಗೈ ಬಂಟ ರುದ್ರ ಬಿಟ್ಟ ಬಾಣದಿಂದ ಇಡೀ ನಿನ್ನ ಸಂಸಾರವೇ ಸರ್ವನಾಶವಾಯಿತು. ಅದಕ್ಕೆ ಕಾರಣ ಯಾರು ಗೊತ್ತೇ? ಈ ನಾಟಕದ ಖಳನಾಯಕನಾದ ಈ ಉಗ್ರ ನರಸಿಂಹನ ವರಪ್ರಸಾದ. ನರಸಿಂಹ, ನಾನಿಲ್ಲದಿರುವ ಸಮಯವನ್ನು ಸಾಧಿಸಿ ನನ್ನ ಮನೆತನದ ಮೇಲೆ ನಿನ್ನ ಕಿಡಿಮದ್ದಿನ ಬಾಣ ಗುರಿ ಕಟ್ಟಿ ಹೂಡಿ ಹೊಡೆದೆ ಎಂದ ಮೇಲೆ ನಾನು ನಿನ್ನನ್ನು ಜೀವದಿಂದ ಉಳಿಸಲಾರೆ. ಪವಿತ್ರ ಗರತಿಯಾದ ನನ್ನ ಅತ್ತಿಗೆಮ್ಮನ ಮೇಲೆ ಮಾನಭಂಗಕ್ಕೆ ಪ್ರಯತ್ನಿಸಿದ ನಿನ್ನ ಎದೆಗುಂಡಿಗೆಯನ್ನು ಸೀಳಿ ಹೊರಬರುವ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಪುಟಿ ಪುಟಿದು ಪ್ರಜ್ವಲಿಸಿ ಹೊರಬರುವ ನನ್ನ ಸೇಡಿನ ಕಿಡಿಯ ಆದೇಶದಲ್ಲಿ ಸನಾತನವಾದ ಈ ಗಂಡು ಕೊಡಿಲಿಯಿಂದ ನಿಮ್ಮ ಗುಂಪಿನಲ್ಲಿ ಒಬ್ಬರನ್ನು ಬಿಡಿದ ರುಂಡವನ್ನು ಕತ್ತರಿಸಿ ನನ್ನ ಅತ್ತಿಗೆರ ಕೊರಳಿಗೆ ಹೂಮಾಲಿ ಮಾಡಿ ಹಾಕದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಏ ನರಸಿಂಹ, ನೆನೆಸಿಕೋ ಮಗನೇ ನಿನ್ನ ಮನೆಯ ದೇವರನ್ನು. ಜೈ ಭಾರ್ಗವರಾಮ. ತಡೆ ಭೀಮ, ಮೊದಲು ನನ್ನ ಸೇಡು ತೀರಬೇಕು, ಆ ನಂತರ ನಿನ್ನ ಸೇಡು. ಲೇ ಸಾವುಕಾರ, ಹಣದ ದಬ್ಬಾಳಿಕೆಯಿಂದ ನನಗೆ 10,000 ಕೊಟ್ಟಂತೆ ಮಾಡಿ 5,000 ಬಡ್ಡಿ ಹಾಕಿದ್ದಲ್ಲದೆ ಸೀತಾ ಲಕ್ಷ್ಮಣಂತಿರುವ ನನ್ನ ಹೆಂಡತಿ ತಮ್ಮನಿಗೆ ಅನೈತಿಕ ಸಂಬಂಧ ಕಲ್ಪಿಸಿದ್ದಿ, ನಮ್ಮನ್ನು ದೂರಾಗಿಸಿದ್ದಿ. ಆ ಸೇಡಿನ ಪ್ರತಿಕಾರಕ್ಕಾಗಿ ಇಂದು ನಿನ್ನ ಮಾರಣ ಹೋಮ. ಧರ್ಮರಾಯ, ನನ್ನ ತಪ್ಪಿನ ಅರಿವು ನನಗೀಗಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಪ್ಪ. ಬಡವ ಶ್ರೀಮಂತನೆಂಬ ಭೇದ ಭಾವದಿಂದ ನಿನ್ನ ಮನೆತನದ ಸುಖ ಶಾಂತಿಯನ್ನು ಕಿತ್ತುಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಪ್ಪ.
ಪ್ರಾಣದ ಬೆಲೆ ಎಷ್ಟೈತಿ ಎನ್ನುವುದು ಈಗ ಗೊತ್ತಾಯ್ತೇನಲ್ಲಿ ಸಾವುಕಾರ ನಿನಗೆ. ಅಂದು ನನ್ನನ್ನು ಕಂಬಕ್ಕೆ ಕಟ್ಟಿ ಚಿತ್ರ ಹಿಂಸೆ ಕೊಟ್ಟಿದ್ದಲ್ಲವೇ, ನನ್ನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಲು ಪ್ರಯೋಗಿಸಿದಲ್ಲ, ಆಗ ತಿಳಿಯಲಿಲ್ಲವೇ ನಿನಗೆ ಪ್ರಾಣದ ಬೆಲೆ? ಮುದುಕನಾದರೂ ಗರತಿಯರ ಮಾಂಗಲ್ಯ ಕಿತ್ತು ಸವಿಸುಖ ಹೊಂದುವಾಗ ತಿಳಿಯಲಿಲ್ಲವೇ ನಿನಗೆ ಪ್ರಾಣದ ಬೆಲೆ? ನಾಗರಾಜನ ಹೆಂಡತಿಯನ್ನು ಕೆಡಿಸಿ ಅವರ ಮನೆಗೆ ಬೆಂಕಿ ಇಟ್ಟು ಅವರನ್ನು ಕೊಲೆ ಮಾಡಿದಾಗ ತಿಳಿಯಲಿಲ್ಲವೇ ನಿನಗೆ ಪ್ರಾಣದ ಬೆಲೆ? ಸಾವುಕಾರ, ಈ ಬಡವನ ಬಾಳನ್ನು ಕಣ್ಣೀರಿನ ಗೋಳಾಗಿ ಮಾಡಿದೆ. ಈ ಶೇಡಿಗಾಗಿ ಹೊರಬಂದ ಸನಾತನ ಕೊಡಲಿನ ತಡಿಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಜೈ, ಈಗಲೇ ನಿನ್ನನ್ನು ಕೊಚ್ಚಿ ಹಾಕಿ ಬಿಡುವೆ. ಜೈ. ಈ ಪಾಪಿನ ಕೊಂದು ನೀವು ಜೈಲು ಶಿಕ್ಷೆ ಅನುಭವಿಸೋದು ಬೇಡ. ಇವನು ಮಾಡಿದ ಪಾಪಕ್ಕೆ ಇವನ ಕೈಕಾಲನ್ನು ಕತ್ತರಿಸಿ ಊರಲ್ಲಿ ಭಿಕ್ಷೆ ಬೇಡಬೇಕು, ಭಿಕ್ಷೆ ಬೇಡ ಹಾಗೆ ಮಾಡಬೇಕು. ಅಂದಾಗ ಗೊತ್ತಾಗತ್ತೆ ಬಡವರ ಕಷ್ಟ ಎಂಥದ್ದು ಅಂತ. ಲೇ ಬೊಗಳೋ ನನ್ನ ಮಗನೇ, ನನಗೆ ಕೊಟ್ಟ ಕಷ್ಟವನ್ನ ಇವತ್ತು ನಾನಿಗೆ ಕೊಡ್ಬೇಕಲ್ಲ? ಹರಿಯದ ಹುರುಪಿನಲ್ಲಿ ಹಲವಾರು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿ ನನ್ನ ಮೇಲೆ ಕೆಟ್ಟ ಗಣಗಿಟ್ಟ ಕಣ್ಣುಗಳು ಇವೇ ಅಲ್ವೇನೋ? ಏನು ನನ್ನ ಸೀರೆನೆ ಎಳೆದು ನನ್ನ ಪತಿಗೆ ಹೊಡೆದ ಕೈಗಳು ಬಡವರಿಗೆ ಮೋಸ ಮಾಡಿ ಅವರ ಹೊಟ್ಟೆ ಮೇಲೆ ಕಾಲಿಟ್ಟು ಮೋಸದ ಅತ್ಯಾಚಾರ ಮಾಡುವ ನಿಮ್ಮಂತಹ ಪಾಪಿಗಳಿಗೆ ಇವೇ ಕಾಲುಗಳಲ್ವೇನೋ? ಸಾವುಕಾರ, ಹಿಂದೆ ನನ್ನ ಗಂಡ ಹೇಳಿದ ಮಾತು ನೆನಪಿರ್ಬೇಕಲ್ಲ, ಬಡವರ ಮೇಲೆ ನೀ ದೌರ್ಜನ್ಯ ಮಾಡಿದ್ರೆ ಕೊನೆಗೆ ನಿನಗೆ ಸಿಗೋದು ಭಿಕ್ಷೆ ಪಾತ್ರೆ ಅಂತ. ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟೆಯಮ್ಮ ಈ ಕಿರಾತನಿಗೆ. ಇನ್ನು ಮುಂದೆ ಯಾವ ಶ್ರೀಮಂತನ ಮಗನು ಬಡವರ ಮಕ್ಕಳ ಮೇಲೆ ಕಣ್ಣು ಹಾಕುವುದಿಲ್ಲ. ಒಂದು ವೇಳೆ ಕಣ್ಣು ಹಾಕಿದರೆ ಇವನಿಗಾದ ಗತಿಯು ಅವರಿಗಾಗುತ್ತದೆ. ಭಿಕ್ಷೆ ಬೇಡಿ ತಿನ್ನಲಿ ನಾಯಿ. ಲೇ ನರಸಿಂಹ, ಇಂದು ನನ್ನ ಜನ್ಮ ಸಾರ್ಥಕವಾಯಿತು ಮಗನೇ. ಬಡವರೆಂದರೆ ಕಾಲ ಕಸದಂತೆ ಕಾಣುವ ನಿನಗೆ ಇನ್ನು ಮುಂದೆ ಭಿಕ್ಷೆ ಬೇಡಿ ತಿನ್ನುವ ಕಾಲ ಒದಗಿ ಬಂದಿತು. ಕಾರಣ ನಿನ್ನ ತಂಗಿ ಹೆಸರಿನಲ್ಲಿದ್ದ ಪೂರ್ಣ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ಬರೆದು ಕೊಟ್ಟಿದ್ದಾಳೆ. ಸುವರ್ಣ, ತಪ್ಪಲಿಯಾದ ನಿನ್ನನ್ನು ನನ್ನ ತಮ್ಮನಿಗೆ ತಂದುಕೊಂಡು ಮದುವೆ ಮಾಡಿಸುತ್ತೇನೆ. ನಡೀರಿ, ಎಲ್ಲರೂ ಮನೆಗೆ ಹೋಗಿ ಮದುವೆ ಸಿದ್ಧತೆಯನ್ನು ಮಾಡೋಣ. ಭಿಕ್ಷೆ ಚೆನ್ನಾಗಿ ಬೇಡ. ಶಿಕ್ಷೆಯನ್ನು ಕೊಟ್ಟೆಯಪ್ಪ ಈ ಪಾಪಿಗೆ. ಅಯ್ಯೋ, ಹೊಟ್ಟೆ ತುಂಬಾ ಹಸಿವಾಗುತ್ತದೆ. ಧರ್ಮ ಮಾಡ್ರಿ ತಂದೆ, ಭಿಕ್ಷೆ ಹಾಕಿ ತಾಯಿ. ನನ್ನ ಹತ್ತಿರ ಶ್ರೀಮಂತಿಕೆ ಇದ್ದಾಗ ಬಡವರ ಹೊಟ್ಟೆ ಮೇಲೆ ಹೊಡೆದು ಪುಡಿಯನ್ನು ತಿಂದೆ. ಅನೇಕರ ಆಸ್ತಿಯನ್ನು ಎತ್ತಿ ಹಾಕಿ ಸ್ತ್ರೀಯರ ಮಾನಭಂಗ ಮಾಡುದೆ.
ಧರ್ಮದ ದೇಗುಲದಂತಿದ್ದ ಧರ್ಮರಾಯನ ಮನೆಯನ್ನು ಒಡೆದು ಚಿತ್ರವಾಗಿ ಮಾಡಿದೆ. ಒಡ ಹುಟ್ಟಿದ ತಂಗಿಯ ಸಂತೋಷಕ್ಕೆ ಅಡ್ಡಿಯಾಗಿ ಭೀಮನಿಗೆ ಚಿತ್ರ ಹಿಂಸೆ ಕೊಟ್ಟು ಬಡವರ ಕಣ್ಣಲ್ಲಿ ಮಣ್ಣೆರಚಿ ಕೋಟಾ ನೋಟು ಚಲಾಯಿಸಿ ದವಸ ಧಾನ್ಯಗಳನ್ನು ನುಂಗಿ ನೀರು ಕುಡಿದ ತಪ್ಪಿಗಾಗಿ ಇಂದು ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಿತು ನನ್ನ ಬಾಳು. ಶ್ರೀಮಂತರೇ, ಈ ಸಮಾಜದ ಶ್ರೀಮಂತರಲ್ಲಿ ಈ ಹುಚ್ಚ ಭಿಕ್ಷುಕ ಕೇಳಿಕೊಳ್ಳುವುದೇನೆಂದರೆ ಹಣವಿರುವಾಗ ಬಡವರ ಮೇಲೆ ದರ್ಪ ಮಾಡದೆ ನನ್ನಂತ ಹುಚ್ಚು ಭಿಕ್ಷಕನಿಗೆ ಕೈ ಎತ್ತಿ ಒಂದು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ಳಿ. ಅಮ್ಮ ಹಸಿವನ್ನು ತಂದೆ. ಗೌರಿ, ಇಂದು ನಮ್ಮ ಮನೆಯಲ್ಲಿ ಸಂತಸದ ಸಡಗರ. ಯಾಕೆಂದರೆ ಮನೆಯ ಮುದ್ದು ಮಗುವಿನ ಮದುವೆ. ಹೌದ್ರಿ, ಇವನೇನು ವಯಸ್ಸು ತುಸಾಗ್ಯವನ್ರಿ, 25 ಅಥವಾ 30 ಆಗಿರ್ಬೇಕು. ಅವು ದಾಟಿಗೆ ಹೋಗ್ತತೆ. ಬೇಗ ಮದುವೆ ಮಾಡಿಬಿಡ್ರಿ ಇವನ್ಗೆ. ಹೌದು ಗೌರಿ, ಮದುವೆಯಾಗಿ ಹಲವು ವರ್ಷ ಕಳೆದರೂ ನಮಗೆ ಮಕ್ಕಳಾಗಿಲ್ಲ. ಮೇಲಾಗಿ ಈ ನನ್ನ ತಮ್ಮ ಈ ಮನೆಯ ಮುದ್ದು ಮಗುವಿನಂತೆ. ಹೌದ್ರಿ, ನೀವು ಹೇಳುವ ಮಾತು 100ಕ್ಕೆ 100 ಸತ್ಯ. ಮಕ್ಕಳಿಲ್ಲ ಎಂಬ ಚಿಂತೆಯನ್ನು ನನ್ನ ಮೈದುನ ಕರಗಿಸಿದ. ಇವನು ನನ್ನ ಮೈದುನಲ್ಲ ರೀ, ನನ್ನ ಹೆತ್ತ ಮಗ ಇದ್ದ ಹಾಗೆ. ಹೌದು ಗೌರಿ, ಇನ್ನು ಮುಂದೆ ಮದುವೆಯಾಗಿ ನನ್ನ ತಮ್ಮ ಎಲ್ಲಿ ಬೇರೆ ಆಗುತ್ತಾನೆಯೋ ಏನೋ. ಅಣ್ಣ, ಎಂಥ ಮಾತುಗಳನ್ನಾಡುತ್ತಿರುವೆ ಅಣ್ಣ. ಹುಟ್ಟಿದ ಮರುಕ್ಷಣದಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಈ ತಬ್ಬಲಿ ಹೆಣ್ಣು ಮೊಳಕೆ ಒಡೆದ ಸಸಿಯನ್ನು ಮರವನ್ನಾಗಿ ಮಾಡಿದ ದೇವರನ್ನ ನೀವು. ನಿಮ್ಮಂತ ಅಣ್ಣ ಅತ್ತಿಗೆಮ್ಮನ ಆಗಲಿ ನಾನೆಂತ ಬದುಕಲಿ ಅಣ್ಣ. ಇನ್ನೊಮ್ಮೆ ಇಂಥ ಮಾತುಗಳನ್ನು ಆಡಬೇಡಣ್ಣ. ಹೌದು ಮಾವ, ದಯವಿಟ್ಟು ಈ ರೀತಿ ಮಾತಾಡ್ಬೇಡಿ. ನಿಮ್ಮನ್ನೇ ನಂಬಿ ಅಣ್ಣನನ್ನು ಸಹಿತ ದೂರ ಮಾಡಿಕೊಂಡು ಈ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಮಕ್ಕಳಂತೆ ನೀವಿಬ್ಬರು ಸೇವೆ ಮಾಡ್ತೀವಿ. ಇಲ್ಲಮ್ಮ, ನಿಮ್ಮ ಮನಸ್ಸನ್ನು ಪರೀಕ್ಷಿಸಲು ಈ ರೀತಿ ಮಾತನಾಡಿದೆ. ಇನ್ನೊಮ್ಮೆ ಇಂಥ ಮಾತನ್ನು ಮಾತನಾಡುವುದಿಲ್ಲಮ್ಮ. ಮಾತಲ್ಲಿ ಕಾಲ ಕಳಿತಿರೋ ಅಥವಾ ಮದುವೆ ಗಿದ್ವೆ ಆಗ್ತಿರೋ? ಸಹೋದರ, ತಾಳಿ ಕಟ್ಟು ನಿಂಗು. ಇದು ಮದುವೆ ಹೆಣ್ಣಿನ ಬಟ್ಟೆ. ಅಕ್ಕ, ಇದು ಹಾಕೊಂಡು ನಿನ್ ಮರ್ಯಾದೆ ಉಳಿಸಿನಿ. ಆಗ್ಲೇ ಕ್ಲಬ್ ಡ್ಯಾನ್ಸ್ ಡ್ರೆಸ್ ಹಾಕೊಂಡು ಬಂದಿದ್ದೀನಿ. ಆದ್ರೂ ಒಳ್ಳೆ ಮರಿದಿ, ಇಂಥ ಜೀನ್ಸ್ ಪ್ಯಾಂಟ್ ಇರ್ಲಿ ಅಕ್ಕ, ಆಮೇಲೆ ಸೀರೆ ಕೊಡು. ಇದು ಮದುವೆಯಾಗ ಉಂಟೆ ನೀವು? ಅಕ್ಕ, ನೀನೇ ಸೀರೆ ಕೊಡು, ನಮ್ಮ ಹತ್ರ ಸೀರೆ ಇಲ್ಲ. ಅಣ್ಣನ್ ಬಿಟ್ಟು ಬಂದಿನ. ನಿಮ್ದು ಲಾಸ್ಟ್ ತರ ಐತಿ ಅಂತ ನೀವು ಹಿಂಗದಿರಿ. ಜಲ್ದಿ ಮುಗಿದಿತ್ತ ನೀವು ಹಿಂಗ ಇರ್ತಿದ್ರಿ. ಸಹೋದರ, ತಾಳಿ ಕಟ್ಟು ನಿಂಗು, ನೀನು ಕಟ್ಟು. ಕಟ್ಟುವ ಮಾಂಗಲ್ಯವನ್ನು. ಓ ವಿಷಕಂಠನವರು, ಮದುವೆಗೆ ಕರೆಯದೆ ಒಳ್ಳೆಯ ಸಮಯಕ್ಕೆ ಬಂದಿರಿ. ಬನ್ನಿ, ಅಕ್ಷತೆ ಕಾಳೆ ಹಾಕಿ. ಊಟ ಕೈಗೆ ಬಂದ ತುತ್ತು ಬಾಯಿಗೆ ಬರುವ ಸಮಯದಲ್ಲಿ ಅಕ್ಷತೆಯನ್ನು ಹಾಕಿ ಊಟ ಮಾಡು ಎನ್ನುವೆಯ ಅವಿವೇಕಿ. ಏ ವಿಷಕಂಠ, ವಯಸ್ಸಿನಲ್ಲಿ ನಿನಗಿಂತ ಹಿರಿಯವನಾದ ನನಗೆ ಅವಿವೇಕಿ ಅಂದ ನಿನ್ನ ನಾಲಿಗೆಯನ್ನು ಹೂತು, ನಿನ್ನ ದೇಹವನ್ನು ಸೀಳಿ, ನಿನ್ನ ಮೈ ಚರ್ಮ ಸುರಿದ ನನ್ನ ಮೆಟ್ಟುವ ಪಾದರಕ್ಷೆಗಳನ್ನು ಹೊಲಿಸುವೆ ಮಗನೇ. ಎಚ್ಚರದಿಂದ ಬೊಗಳು. ಎಚ್ಚರ. ಕೈಯಲ್ಲಿ ಬಂದೂಕು ಹಿಡಿದು ಬೇಟೆಯನ್ನಾಡಲು ಬಂದಿರುವ ಈ ಯಮಧರ್ಮನಿಗೆ ಎಚ್ಚರ. ಭೀಮ, ಒಳ್ಳೆಯ ಮಾತಿನಿಂದ ಸುವರ್ಣಗಳನ್ನು ನನಗೆ ಒಪ್ಪಿಸು. ಇಲ್ಲವಾದರೆ ಇದೇ ಪಿಸ್ತೂಲಿನಿಂದ ನಿನ್ನನ್ನು ಶೂಟ್ ಮಾಡಿಬಿಡುತ್ತೇನೆ. ಏ ವಿಷಕಂಠ, ಶ್ರೀಮಂತನೆಂಬ ಸ್ವಾನನಂತೆ ಬೊಗಳುವ ನಿನ್ನಂತವನು ಗುಂಡು ನನ್ನ ಎದೆ ನಾಟಿ ನನ್ನ ಪ್ರಾಣ ನಿಲ್ಲೋದ್ರೊಳಗಾಗಿ ನಿನ್ನನ್ನು ಗುದ್ದಿ ಸಾಯಿಸಿದಿದ್ದರೆ ನನ್ನ ಮೈ ಕಣಕಣದಲ್ಲಿ ಹರಿದಾಡುತ್ತಿರುವ ರಕ್ತ ಹಾಗೆ ಹುಟ್ಟಿದ ರಕ್ತ ಎಂದು ತಿಳಿ. ಎಲ್ಲಿ ಅಡಗಿದೆಲೆ ನಿನ್ನ
ನಿನ್ನ ಶೌರ್ಯ, ಹಾರಿಸಲೇ ಮಗನೇ ಆ ನಿನ್ನ ಗುಂಡನ್ನು. ಮಾಡಬಾರ್ದನ್ನೆಲ್ಲ ಮಾಡಿ ಆಗ ನನ್ನ ಶೀಲವನ್ನೇ ಹಾಳು ಮಾಡಲು ಬಂದೆ. ಈಗ ಮಾತ್ರ ನೀನು ಬದುಕಬಾರದು ಕಣು. ನನ್ನ ಕೈಯಿಂದಲೇ ನಿನ್ನ ಸಾವು ಖಚಿತ. ಅತ್ತಿಗಮ್ಮ, ಈಗ ಈ ನಿನ್ನ ಮೈದುನನ ಮಾತಿಗೆ ಅನುಮತಿ ನೀಡುವೇನಮ್ಮ? ಎಂಥ ಮಾತುಗಳನ್ನ ಕೇಳ್ತಾ ಇದೆಯೋ ನೀನು? ಅದೇನಂತ ಹೇಳಪ್ಪ. ಅತ್ತಿಗಮ್ಮ, ನಾವೀಗೆಲ್ಲರೂ ಒಟ್ಟಾಗಿ ಸೇರಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ. ಮೈದುನ, ನಿನ್ನ ಸಂತೋಷವೇ ನನ್ನ ಸಂತೋಷ. ನಿನ್ನ ಮಾತೇ ನನಗೆ ಸ್ವರ್ಗ ಇದ್ದಾಗಪ್ಪ. ಮುಂದ್ ಕುಂತಾರ ಅಕ್ಕಿ ಕಳಾಕ್ರಿ. ಅಲ್ರಿಪ್ಪ, ನೀವು ಮದುವೆ ಆಗಿದ್ದಕ್ಕೆ ನಮಗೇನು ಕೊಡ್ತೀರಿ? ಅಲ್ಲ ಬರ್ರಿ ಅಪ್ಪರ. ಇನ್ನೊಂದು ಮಾತೈತಿ, ಇನ್ನು 2 ಮಾತದ ಸುಮ್ಮನೆ. ನಾನು ನೋಡು, ವರ್ಷ ತುಂಬೋದ್ರೊಳಗಾಗಿ ಆ ಕಡೆ ಒಂದು ಈ ಕಡೆ ಒಂದು ಸಾಕಲ್ರಿ. ನಿಮ್ಗೊಂದು ಮತ್ತೆ ನಿಮಗಂತ್ರ ಉದ್ಯೋಗ ಅಲ್ಲ, ನನಗೂ ಉದ್ಯೋಗ ಅಲ್ಲ. ಆಡಿಸಿ ಅಂತ ಕುಂತು ಬಿಡೋಣ ಅಂತ. ಏನಪ್ಪಾ ಮೈದುನ, 2 ಕೊಡ್ತೀಯಲ್ಲ? ದೇವರ ಆಶೀರ್ವಾದ ಬಿಟ್ರೆ ನೀವು 3-4 ಕೊಡ್ತಿ, ಬೇಡ 2 ಸಾಕು. ಹೌದಲ್ಲ, ಹೇಳ್ಬರ್ರವ ಹೇಳ್ಬರ್ರಿ. ಹೆಸರು ಹೇಳ್ರಿ. ಹೆಸರು ಏನ್ ಹಿಂಗ ಹೆಸರು ಹೇಳ್ಬಾರೋ ನಿಂಗ? ಹೇಳ ಅಕ್ಕ, ಹಣೆಗೆ ಕುಂಕುಮ ಚಂದ, ಕೈಗೆ ಬಳೆ ಚಂದ, ಕಾಲಿಗೆ ಕಾಲುಂಗರ ಚಂದ, ನನಗೆ ನನ್ನವರೇ ಚಂದ ಭೀಮ. ನಾ ಹೋದ ವರ್ಷ ಹೇಳಿದ್ದಿದ್ದನ್ನ. ಇನ್ನೊಂದು ಹೇಳ, ನಕ್ಷತ್ರಗಳ ಬೆಳಕಿನಲ್ಲಿ ಚುಕ್ಕಿಗಳನ್ನು ಎಣಿಸ್ತಾರೆ ನನ್ನ ಪತಿರಾಯರು ಭೀಮ. ಭೀಮಣ್ಣ, ನೀ ಹೇಳ್ಬಪ್ಪ ಹೆಸರು. ಮುಖ ನೋಡುತ್ತಾಳೆ, ಸುಖ ಬೇಡುತ್ತಾಳೆ, ಅಡಿಗೆ ಮಾಡಂದರೆ ಅಳುತ್ತಾಳೆ, ಅವಳೇ ನನ್ನ ಅರಸಿ ಸುವರ್ಣ. ಅದಕ್ಕೆ ಕೆಲ್ಸಗಾರ ಇಟ್ಕೊಂಡಾಳ, ಎಲ್ಲ ಅಡಿಗೆ ಮಾಡ್ತಾಳ. ನಿಂಗೆ ಚಲೋ ಮಾಡ್ರಪ್ಪ. ನಿಮ್ದೊಂದು ಹೆಸರು ಹೇಳ್ರಿ. ಹೇಳ್ತಾನೆ ತಡಿಪ, ತಲಾಟಿ ಕೇಳೀಗ. ಹೇಳ ಕತ್ತಿ ಗೋಧಿ ಬಿತ್ತಿ, ನನ್ನ ಹೆಂಡತಿ ಹೆಸರು ಗೊತ್ತಿದ್ರು ಕೇಳ್ತೀಯ ನೀನು? ಹೆಣ ಎತ್ತಿ ಅಲ್ಯಾಕೆ ಹಿಡ್ಕೊಂಡಿಯ? ನಿಂಗವಕ್ಕ ನಿಂಗಿ ಅಂತ ಹೇಳುವ. ನಿಂಗಕ್ಕ ಕಡ್ಕೊಳ್ ರೊಟ್ಟಿ ಖಾರ ಹಿಂಡಿ, ಕಡ್ಕೊಳ್ ರೊಟ್ಟಿ ಖಾರ ಹಿಂಡಿ ಕಟ್ಕೊಂಡು ಹೋಗಂದ್ರೆ ಚಟ್ಕೊಂಡು ಹೋಗಾರ ನಿಂಗ. ಗಂಡ ನಿಂಗ ಶಟ್ಕೊಂಡು ಹೋಗ್ಬೇಡ. ಇಂದು ನಮ್ಮೆಲ್ಲರನ್ನು ಒಂದುಗೂಡಿಸಿದ ಮಾರುತಿ ದೇವರನ್ನು ನಮಿಸೋಣ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಗುರು, ಜಯ ಜಯ ಗುರುವರ ಗುರು, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಕುಡ್ರಾಜ ತಳಗ್ ಬಾ. ಶಂಕರಪ್ಪ ಹಾನಗಲ್